ಮೈ ಯೂಟ್ಯೂಬ್ ಚಾನಲ್ ಫ್ರೆಂಡ್ಸ್, ಇವತ್ತು ನಾನು ಈವ್ನಿಂಗ್ ಶುರು ಮಾಡ್ತಿದ್ದೀನಿ ವ್ಲಾಗು. ಈ ವ್ಲಾಗಲ್ಲಿ ನಾನು ನಿಮ್ಗೆ ಏನೋ ಒಂದು ಇನ್ಫಾರ್ಮೇಷನ್ ವಿಡಿಯೋ ಹೇಳಬೇಕು ಅನಿಸ್ತು, ಅದಕ್ಕೆ ವ್ಲಾಗ್ ಈಗ ಶುರು ಮಾಡಿದ್ದೀನಿ. ಏನಪ್ಪ ಸಂಜೆ ವ್ಲಾಗ್ ಶುರು ಮಾಡಿದ್ದೀನಿ ಅಂದರೆ ಅದರಲ್ಲೊಂದು ಇನ್ಫಾರ್ಮೇಟಿವ್ ವಿಡಿಯೋ ಇದ್ದೇ ಇರುತ್ತೆ ಅಂತ. ಏನಿಲ್ಲ, ಈ ವಿಡಿಯೋ ನನಗೆ ಈಗಲೇ ಮಾಡಬೇಕು ಅನಿಸ್ತು. ಯಾಕೆ ಅಂದರೆ ನಾನು ಸಂಜೆ ಫೋನ್ ನೋಡ್ತಾ ಇದ್ದೆ, ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಮಾಡಿದರು, ಅಕ್ಕ ನಾನು ಯಾವುದೋ ಹುಡ್ಗನ್ ತುಂಬ ಪ್ರೀತಿಸ್ತಿದ್ದೆ, ಅವ್ನು ನನಗೆ ಮೋಸ ಮಾಡಿಬಿಟ್ಟ, ಬಟ್ ಅವ್ನು ತುಂಬ ಚೆನ್ನಾಗಿದ್ದಾನೆ, ನನಗೆ ಅವನನ್ನು ಮರೆಯೋಕ್ಕಾಗ್ತಿಲ್ಲ ಅಂತ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಮಾಡಿದರು. ಅಂದರೆ ಅದನ್ನು ನೋಡಿ ನಂಗೆ ತುಂಬ ಬೇಜಾರಾಯಿತು. ಸಿ, ಅವಳು ತುಂಬಾ ಹೆಸರೆಲ್ಲ ಹೇಳೋದು ಬೇಡ ಯಾರಂತ, ಬಿಕಾಸ್ ಇದು ಪಬ್ಲಿಕ್ ಪ್ಲಾಟ್ಫಾರ್ಮ್ ಆಗಿರೋದ್ರಿಂದ ತುಂಬ ಜನ ನೋಡ್ತಾ ಇರ್ತಾರೆ, ಸ್ವಾರಿ ಅವ್ರ ಹೆಸರು ಹೇಳೋಕ್ಕಾಗಲ್ಲ. ಬಟ್ ಅವ್ರು ಕಮೆಂಟ್ ಮಾಡಿದರು ನನಗೆ, ಇವತ್ತು ಅವ್ರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಇದೊಂದು ಮೋಟಿವೇಶನಲ್ ವಿಡಿಯೋ ಆ್ಯಂಡ್ ತುಂಬ ಜನ ಇರ್ತಾರೆ ಅಲ್ವಾ ಅವ್ರ ಥರನೇ, ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಇವತ್ತಿನ ನಾನು ವಿಡಿಯೋ ಶುರು ಮಾಡ್ತಿದ್ದೀನಿ. ಫ್ರೆಂಡ್ಸ್, ಅವರು ಹೇಗೆ ಲವ್ ಬ್ರೇಕಪ್ ಆದಮೇಲೆ ಹೊರಗಡೆ ಬರೋದು ಅಂತ ಕೆಲವೊಂದು ಟಿಪ್ಸ್ಗಳು ಕೊಡ್ತೀನಿ ಇವತ್ತು. ಬನ್ನಿ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ನಿಮ್ಮಲ್ಲಿ ನಾನೇನೋ ಒಂದು ರಿಕ್ವೆಸ್ಟ್ ಮಾಡ್ಕೊಬೇಕು. ಎಸ್, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ, ಅದರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಗೈಸ್, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮಗೂ ಯಾವ ಥರ ವಿಡಿಯೋಸ್ ಬೇಕು ಅಂತ. ಫ್ರೆಂಡ್ಸ್, ನಾನೇನು ಹೇಳ್ತೀನಿ ಅಂದರೆ, ನೀವು ಸಡನ್ನಾಗಿ ಬ್ರೇಕಪ್ ಆದಾಗ ಅವ್ರನ್ನ ಮರೆಯೋದು ಸ್ವಲ್ಪ ಕಷ್ಟನೇ. ಅವರು ನನಗೆ ಅದೇ ಥರ ಕಮೆಂಟ್ ಮಾಡಿದರು, ನನಗೆ ಅವ್ರನ್ನ ಮರೆಯೋಕ್ಕಾಗ್ತಿಲ್ಲ ಅಂತ. ಯಾಕೆ ಅಂದರೆ ನೀವು ಇಷ್ಟು ದಿವಸ ಅವರೇ ಪ್ರಪಂಚ ಅಂದ್ಕೊಂಡಿರ್ತೀರಾ, ಅವ್ರ ಜೊತೆನೇ ಮಾತಾಡ್ತಿರ್ತೀರಾ, ಅವ್ರು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ ಅಂದ್ಕೊಂಡಿರ್ತೀರಾ, ನಿಮಗೆ ಯಾವಾಗಲೂ ಅವ್ರದ್ದೇ ನೆನಪಾಗುತ್ತೆ. ನಾನೇನು ಹೇಳ್ತೀನಿ ಅಂದರೆ, ಫಸ್ಟು ನೀವು ವಾಟ್ಸಪ್ಪಲ್ಲಾಗಿರ್ಬೋದು, FB, ಇನ್ಸ್ಟಾ, ನೀವೆಲ್ಲೆಲ್ಲ ಅವ್ರ ಕಾಂಟೆಂಟಲ್ಲಿ ಇರ್ತೀರೋ ಅಂದರೆ ಫಾಲೋ ಮಾಡ್ತಿರೋ ಅಲ್ಲೆಲ್ಲ ಅನ್ಫಾಲೋ ಮಾಡಿ, ಬ್ಲ್ಯಾಕ್ ಮಾಡಿ. ಅವ್ರ ಸುದ್ದಿ ನಿಮ್ಗೊಂಚೂರು ಬರಬಾರ್ದು. ಬೇರೆ ಯಾರು ಬಂದು ಹೇಳಿದ್ರು ಅವ್ರ ಬಗ್ಗೆ ನೀವೇನು ಯೋಚನೆನೂ ಮಾಡಬಾರ್ದು, ಅವ್ರ ಥಾಟ್ ನೀವು ಮರ್ತ್ಬಿಡ್ಬೇಕು. ಇದನ್ನು ಮಾಡಬೇಕು ಅಂದರೆ ನೀವು ಫಸ್ಟ್ ಅವ್ರನ್ನ ಬ್ಲ್ಯಾಕ್ ಮಾಡಬೇಕು, ಓಕೆ? ಅವ್ರ ಯೋಚನೆನೇ ಬಿಟ್ಬಿಡಿ ಅಂತ ಹೇಳ್ತೀನಿ. ಅವ್ರ ಬಗ್ಗೆ ಯೋಚನೆನೂ ಮಾಡಬೇಡಿ, ಅವ್ರ ಬಗ್ಗೆ ಯಾರ ಹತ್ರನೂ ಕೇಳಬೇಡಿ. ಯಾರಾದರೂ ಬಂದು ಹೇಳಿದ್ರು ಕೂಡ ನೀವು ಅವ್ರ ಬಗ್ಗೆ ಏನು ಕೇಳಬೇಡಿ. ನೀವು ಅಂದ್ಕೋಬಿಡಿ ನಾನು ಅವ್ರಂದ್ರೆ ಯಾರಂತ ನನಗೆ ಗೊತ್ತೇ ಇಲ್ಲ ಅಂತ ಫಿಕ್ಸ್ ಆಗಿಬಿಡಿ ನಿಮ್ಮ ಮೈಂಡಲ್ಲಿ. ಆ ಥರ ನೀವು ಫಿಕ್ಸ್ ಆಗಬೇಕು ಅಂದರೆ ನೀವು ಸ್ವಲ್ಪ ಬ್ಯುಸಿ ಆಗಬೇಕು. ಅಂದರೆ ನಿಮ್ಮ ಮೈಂಡನ್ನ ನೀವು ಯಾವುದೇ ಕಾರಣಕ್ಕೂ ಫ್ರೀ ಬಿಡಲೇಬೇಡಿ. ಸ್ವಲ್ಪ ಏನಾದರೂ ನೀವು ಫ್ರೀ ಬಿಟ್ಬಿಟ್ರೆ ಅದೇ ಯೋಚನೆ ಬರುತ್ತೆ ಅಂತ ನಾನು ಹೇಳ್ತೀನಿ. ಏನು ಫ್ರೀ ಬಿಡಬೇಡಿ. ಬಾಯ್ಸ್ ಆಗಿದ್ದರೆ ನೀವು ಯಾವುದಾದ್ರೂ ಜಿಮ್ಮಿಗೆ ಸೇರ್ಕೊಳ್ಳಿ, ಗರ್ಲ್ಸ್ ಆಗಿದ್ರೆ ಡ್ಯಾನ್ಸ್ ಕ್ಲಾಸ್ ಆಗಿರ್ಬೋದು, ಹಾಡೇಳೋಕ್ಕಾಗಿರ್ಬೋದು, ಅಥವಾ ಟ್ರಿಪ್ಗೆ ಹೋಗೋದಾಗಿರ್ಬೋದು. ಯಾರು ಇಲ್ಲಾಂದರೆ ತಲೆ ಕೆಡಿಸ್ಕೋಬೇಡಿ, ಒಬ್ಬೊಬ್ಬರೇ ಟ್ರಿಪ್ಗೆ ಹೋಗಿ ಅಂತ ಹೇಳ್ತೀನಿ. ಹೊಸ ಹೊಸ ಜಾಗ ಸಿಗುತ್ತೆ, ಹೊಸ ಹೊಸ ಫ್ರೆಂಡ್ಸ್ ಸಿಗ್ತಾರೆ ನಮ್ಗೆ, ಆವಾಗ ಅಲ್ಲಿ ಸಿಗೋ ಅಂಥ ಎಂಜಾಯ್ಮೆಂಟ್ ಇನ್ನೆಲ್ಲೂ ಸಿಗೋಲ್ಲ. ನೀವು ಇಷ್ಟೊಂದು ಸಿಲ್ಲಿ ವಿಷಯಕ್ಕೆ ನಾನು ಈ ಥರ ಆಗ್ತಿದ್ದೆ, ನನಗಿಂತ ಕಷ್ಟಪಡೋರು, ನನಗಿಂತ ಫೀಲ್ ಆಗಿರೋರು ಪ್ರಪಂಚದಲ್ಲಿ ತುಂಬ ಜನ ಇದ್ದಾರೆ ಅಂತಲೇ ಅನ್ಕೋತೀರಾ? ನನಗೆ ಕತ್ಲ ಥರ ಫೀಲ್ ಆಗ್ತಿತ್ತು, ಸೊ ಅದಕ್ಕೆ ನಾನು ಸ್ವಲ್ಪ ಲೈಟ್ ಹಾಕಿದ್ದೀನಿ. ಸಿ, ನೀವು ಆ ಥರ ಅನ್ಕೋತೀರೋ, ಹೊಸ ಹೊಸ ಜನನ ಪರಿಚಯ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಟ್ರಿಪ್ಗೆ ಹೋಗಿ ಅಂದ ಮೇನ್ ಇಂಪಾರ್ಟೆಂಟ್ ಏನು ಗೊತ್ತಾ, ಈ ರೊಮ್ಯಾಂಟಿಕ್ ಸಾಂಗ್ಸ್ ಆಗಿರ್ಬೋದು, ಬ್ರೇಕಪ್ ಸಾಂಗ್ಸ್ ಆಗಿರ್ಬೋದು ಕೇಳೋಕ್ಕೆ ಹೋಗ್ಬೇಡಿ. ಕೇಳಿದ್ರೆ ನಿಮಗೆ ಪದೇ ಪದೇ ನೆನಪಾಗ್ತಾನೆ ಇರುತ್ತೆ ಅಂತ ಹೇಳ್ತೀನಿ. ರೊಮ್ಯಾಂಟಿಕ್ ಸಾಂಗ್ಸ್ ಅವಾಯ್ಡ್ ಮಾಡಿ, ಬ್ರೇಕಪ್ ಸಾಂಗ್ಸ್ ಅವಾಯ್ಡ್ ಮಾಡಿ. ಅವ್ರ ಫೋಟೋಸು, ಅವ್ರ ನಂಬರ್ಸು ಎಲ್ಲ ನೀವು ಫುಲ್ಲು ಡಿಲೀಟ್ ಮಾಡಿ, ಮೈಂಡಿಂದನೇ ಡಿಲೀಟ್ ಮಾಡಿ ಅಂತ. ಫ್ರೆಂಡ್ಸ್, ಕಾಲೇಜ್ಗೆ ಹೋಗ್ತಿದ್ರೆ ನೀವು ಹಿಂದೆ ಯಾರಿಗೆ ಮಾತಾಡಿಸಿಲ್ಲ ಅವ್ರನ್ನೆಲ್ಲರನ್ನ ಫ್ರೆಂಡ್ ಮಾಡ್ಕೊಳ್ಳಿ ಅಂತೀನಿ. ಅಷ್ಟು ಜನ, ಎಷ್ಟು ಜನ ಫ್ರೆಂಡ್ಸ್ ಆಗ್ತಾರೋ ನಮಗೆ ನಾವು ಬೇಗ ಮರೆಯೋ ಚಾನ್ಸಸ್ ಇರುತ್ತೆ. ಅಂದರೆ ಫ್ರೆಂಡ್ಸ್, ನೀವು ಮರೆಯೋಕ್ಕಾಗ್ತಿಲ್ಲ ಅಂದರೆ ನೀವು ಒಂದು ಲಿಸ್ಟ್ ಮಾಡ್ಕೊಳ್ಳಿ, ಒಂದು ಬುಕ್ ತೊಗೊಂಡು ಅವ್ರು ಏನು ನನ್ನನ್ನು ಬಿಟ್ಟೋದ್ರು, ಅವ್ರು ಮಾಡಿದ ಮೋಸ ಇದನ್ನೆಲ್ಲ ನೀವು ಬರೆದಿಟ್ಕೋಬೇಕು, ಓಕೆ? ನಿಮಗೆ ಹಿಂದೆ ಇದೊಂದು ಲಿಸ್ಟ್ ಮಾಡಿ, ನಿಮಗೆ ಹಿಂದೆ ಒಳ್ಳೊಳ್ಳೆ ಫ್ರೆಂಡ್ಸ್ ಆಗಿರ್ಬೋದು, ಒಳ್ಳೊಳ್ಳೆ ಜನ ಪರಿಚಯ ಆಗಿರ್ತಾರೆ, ಅವ್ರದ್ದೊಂದು ಲಿಸ್ಟ್ ಮಾಡಿ. ಇದಕ್ಕೂ ಇದಕ್ಕೂ ಕಂಪೇರ್ ಮಾಡಿ, ಹೌದಲ್ವಾ, ನನಗೆ ಇವ್ರಿಗಿಂತ ಇವರೇ ಸೂಟ್ ಆಗ್ತಾರೆ, ನಿಮಗೆ ಸೂಟ್ ಆಗುವಂಥವ್ರನ್ನ ಕೆಲವೊಬ್ಬರನ್ನ ಲಿಸ್ಟ್ ಮಾಡಿ, ಇವ್ರನ್ನ ಲಿಸ್ಟ್ ಮಾಡಿ, ಆಗ ನೀವೇ ಅನ್ಕೊಂತೀರಾ ಬೆಟರ್ ದೆನ್ ಇವರೇ ಅಂತ. ಸೊ ಈ ಥರನೂ ನಿಮ್ಗೆ ಇನ್ನೂ ಮರೆಯೋಕ್ಕಾಗ್ತಿಲ್ಲ ಅಂದರೆ ಒಂದು ಕೆಲಸ ಮಾಡಿ, ನೀವು ಅವ್ರು ಮಾಡಿರೋ ತಪ್ಪಾಗಿರ್ಬೋದು, ಅವ್ರು ನಿಮ್ಗೆ ಅಂದಿದ್ದು, ನೀವೇನು ಬ್ರೇಕಪ್ ಆಯ್ತು ಅನ್ನೋದೆಲ್ಲ ಒಂದು ಲಿಸ್ಟ್ ಮಾಡಿ, ನಿಮಗೆ ಸೂಟಬಲ್ ಆಗೋರೆಲ್ಲ ಒಂದು ಲಿಸ್ಟ್ ಮಾಡಿ. ಇದಕ್ಕೂ ಇದಕ್ಕೂ ಕಂಪೇರ್ ಮಾಡಿದರೆ ಆಗ ಮಾಡಿ ನಿಮಗೆ ಅನಿಸುತ್ತೆ, ಓ ಬ್ರೇಕಪ್ ಆಗಿದ್ದು ಒಳ್ಳೆಯದೇ ಆಯಿತು ಇನ್ನೂ ಅಂತ ನಿಮಗೆ ಅನಿಸುತ್ತೆ. ನಿಮ್ಮ ಫೀಲಿಂಗ್ಸಿಗೆ ಬೆಲೆ ಕೊಡ್ದಿರೋರ ಜೊತೆ ನಾವು ಜೀವನ ಮಾಡೋದು ತುಂಬಾ ಕಷ್ಟ. ಈಗಲೇ ಬ್ರೇಕಪ್ ಆಗಿ ತುಂಬಾ ಒಳ್ಳೆಯದು ಅಂತ ನಿಮ್ಮ ಮನಸ್ಸಿಗೆ ಅನಿಸ್ಬಿಡುತ್ತೆ. ಆ್ಯಂಡ್ ಆಮೇಲೆ ನಿಮಗೆ ಅವ್ರ ಮೇಲೆ ತುಂಬ ಕೋಪ ಇರುತ್ತೆ ಅಲ್ಲ, ಅವಾಗೇನು ಮಾಡಿ ಗೊತ್ತಾ, ಒಂದು ಪಂಚಿಂಗ್ ಹೊಡಿಯೋದಿರುತ್ತೆ ಗೊತ್ತಾ, ಈ ಥರ ಅದಕ್ಕೇನಂತರ ನನಗೆ ಗೊತ್ತಿಲ್ಲ, ಉದ್ದುದಿರುತ್ತೆ ಹೊಡಿತಾರಲ್ಲ ಅದು. ಅವ್ರ ಮೇಲೆ ಕೋಪ ಬಂದಾಗೆಲ್ಲ ನೀವು ಹೊಡಿತಾನೆ ಇರಿ ಅಂತ ಹೇಳ್ತೀನಿ. ಅದು ಬಿಟ್ಟರೆ ದಿಂಬೆ ತಗೊಳ್ಳಿ, ತಲೆ ದಿಂಬು ಹೊಡಿತಾನೆ ಇರಿ. ನೀವು ಅವ್ರನ್ನೇ ಅಂದ್ಕೊಂಡು ನೀವು ಇತ್ತಿನ ಒಂದು ಮಂತಲ್ಲೇ ಮರಿತೀರಾ. ಫ್ಯಾಮಿಲೀಸ್ ಜೊತೆ ಮಾತಾಡಿಸಿ, ನೀವು ಅವ್ರ ಜೊತೆ ಮಾತಾಡ್ತಾ ಫುಲ್ ಫ್ಯಾಮಿಲಿನ ಅವಾಯ್ಡ್ ಮಾಡಿರ್ತೀರಾ. ಅಪ್ಪ ಅಮ್ಮ ಅಣ್ಣ ತಂಗಿ ಅಕ್ಕ ಬ್ರದರ್ ಸಿಸ್ಟರ್
ಕಸಿನ್ಸ್ನೆಲ್ಲ ಫುಲ್ ಅವಾಯ್ಡ್ ಮಾಡಿರ್ತೀರಾ, ಇವ್ರನ್ನೆಲ್ಲ ನೀವು ಮತ್ತೆ ಫ್ರೆಂಡ್ಸ್ ಮಾಡ್ಕೊಂಡು ಚೆನ್ನಾಗಿ ಮಾತಾಡ್ಕೊಂಡು ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಅಂತೀನಿ, ಆಗ ಅವ್ರ ನೆನಪಿಗೂ ಬರಲ್ಲ. ಹೇಳ್ತೀನಿ ಅಂದರೆ ಜಾಸ್ತಿ ಜನನ ಫ್ರೆಂಡ್ಸ್ ಮಾಡ್ಕೊಳ್ಳಿ, ಹಚ್ಕೊಳ್ಳಿ ಅಂತ ಹೇಳ್ತೀನಿ. ಈಗ ನೀವು ಅವ್ರನ್ನ ಯಾವ ರೀತಿ ಹಚ್ಕೊಂಡಿದ್ರು ಅದೇ ಥರ ಬೇರೆನೂ ಹಚ್ಕೊಳ್ಳಿ ಅಂತ ಹೇಳ್ತೀನಿ. ಫ್ರೆಂಡ್ಸೇ ಆಗಿರ್ಬೋದು, ಫ್ರೆಂಡ್ಸ್ನೇ ಆ ರೀತಿ ಹಚ್ಕೊಳ್ಳಿ ಅಂತ ಹೇಳ್ತೀನಿ. ಆಗ ನೀವು ಅವ್ರ ಮೈಂಡಿಗೆ ಬರೋದೇ ಇಲ್ಲ, ಅವ್ರು ಮಾಡಿರೋ ತಪ್ಪಾಗಿರ್ಬೋದು, ಅವ್ರು ನಿಮಗೆ ಬಿಟ್ಟೋಗಿರೋದು, ಅವರೇ ಇನ್ನೊಬ್ಬರ ಜೊತೆ ಖುಷಿಯಾಗಿದ್ದಾರೆ, ನಿಮ್ಮನ್ನ ಬಿಟ್ಟು ಬೇರೆ ಹುಡುಗಿನ ಲವ್ ಮಾಡ್ಕೊಂಡು ಚೆನ್ನಾಗಿದ್ದಾರೆ ಅಂದರೆ ನೀವ್ಯಾಕೆ ಇರೋಕ್ಕಾಗಲ್ಲ? ಸ್ವಲ್ಪ ಥಿಂಕ್ ಮಾಡಿ. ಇದ್ರ ಜೊತೆ ನಾನು ಒಂದು ಟಿಪ್ ಕೊಡ್ತೀನಿ, ನಿಮ್ಮ ಲೈಫ್ನ ಯಾವತ್ತೂ ನೀವು ಇನ್ಕಂಪ್ಲೀಟ್ ಅಂತ ಅಂದ್ಕೊಳ್ಳೋಕ್ಕೆ ಹೋಗ್ಬೇಡಿ. ನೀವು ಜಾಸ್ತಿ ಹೀರೋಗಳ ಫೋಟೋಸ್ ನೋಡ್ತಾ ಇರಿ, ಹೀರೋಗಳಾಗಿರ್ಬೋದು, ತುಂಬ ಮಾಡಲ್ಸ್ ಇರ್ತಾರಲ್ಲ ಅವ್ರ ಫೋಟೋಸ್ ನೋಡಿ, ಅವ್ರ ಹೀರೋಯಿನ್ ಕೂಡ ನೋಡಿ, ಅವ್ರ ಮೇಲೆ ನಿಮಗೆ ಕ್ರಶ್ ಆಗುತ್ತೆ. ಕ್ರಶ್ ಆಗಿ ಡೈಲಿ ಅವ್ರ ಮೂವೀಸ್ ಆಗಿರ್ಬೋದು, ಅವ್ರ ಸಾಂಗ್ಸ್ ಆಗಿರ್ಬೋದು, ಅವ್ರ ಏನೇನು ಅವ್ರ ಹ್ಯಾಬಿಟ್ಸ್ ಆಗಿರ್ಬೋದು, ನೀವು ಅವ್ರ ಬಗ್ಗೆ ನೀವು ಕಲೆಕ್ಟ್ ಮಾಡ್ತಾ ಹೋದರೆ ನೀವು ಇವ್ರನ್ನ ಮತ್ತೆ ಹೋಗ್ಬಿಡ್ತೀರ. ನೀವು ಅವ್ರನ್ನ ಕ್ರಶ್ ಆಗಿ ತಗೊಳ್ಳಿ ಅಂತ ಹೇಳ್ತೀನಿ. ಆಯ್ಸ್ ಆಗಿದ್ರೆ ಪ್ಲೀಸ್ ಸ್ಮೋಕ್ ಮಾಡಬೇಡಿ, ಆಲ್ಕೋಹಾಲ್ ಮಾಡಬೇಡಿ, ಅದು ನಮ್ಮ ದೇಹಕ್ಕೆ ತುಂಬಾ ಕೆಟ್ಟ ಪರಿಣಾಮ ಅಂತ ಹೇಳ್ತೀನಿ. ಸ್ಮೋಕಿಂಗ್ ನಿಲ್ಲಿಸಿ, ಆಲ್ಕೋಹಾಲ್ ಇದನ್ನೆಲ್ಲ ಅದನ್ನ ಮರೆಸುತ್ತೆ ಅನ್ನೋದು ದೊಡ್ಡ ತಪ್ಪು, ದೊಡ್ಡ ಕಲ್ಪನೆ. ಜಸ್ಟ್ ಆ ಟೈಮಲ್ಲಿ ಅಷ್ಟೇ ಅದು ಮರೆಯೋಕ್ಕೆ ಸಾಧ್ಯ. ಬಟ್ ಆಲ್ಕೋಹಾಲು, ಡ್ರಿಂಕ್ಸ್ ಆಗಿರ್ಬೋದು, ಸ್ಮೋಕಿಂಗ್ ಆಗಿರ್ಬೋದು, ಇವನ್ನೆಲ್ಲ ಬಿಟ್ಬಿಡಿ ಅಂತ. ಆ್ಯಂಡ್ ಇನ್ನೊಂದಂದರೆ ಜಾಸ್ತಿ ಕಾಮಿಡಿ ಶೋಸ್ ನೋಡಿ, ಸೀರೀಸ್ ನೋಡಿ. ಈಗಂತೂ ತುಂಬಾ ಸೀರೀಸ್ ಬರುತ್ತೆ, ಕಾಮಿಡಿ ಶೋಸ್ ಬರುತ್ತೆ, ಇವನ್ನೆಲ್ಲ ಜಾಸ್ತಿ ವಾಚ್ ಮಾಡ್ತೀರಿ, ನೀವು ಅವಾಗ ಮರ್ತೇ ಹೋಗ್ತೀರಾ. ಆ್ಯಂಡ್ ಮೈಂಡ್ ಫ್ರೀ ಬಿಡಬೇಡಿ, ಯಾವುದಾದ್ರೂ ಬುಕ್ ಓದಿ ಅಥವಾ ನೀವೇ ಯಾವುದಾದ್ರೂ ಆರ್ಟಿಕಲ್ ಬರೀರಿ. ಈ ಥರ ಮೈಂಡ್ ಫುಲ್ಲು ನಾವು ಫುಲ್ಲು ಮೈಂಡಿಗೆ ಕೆಲಸ ಕೊಟ್ಟಾಗ ಅವ್ರನ್ನ ಸ್ವಲ್ಪ ತಾಳ್ಮೆಯಿಂದ ಇರಿ, ಫುಲ್ಲು ಡಿಸ್ಪ್ರೆಷನ್ಗೆಲ್ಲ ಹೋಗ್ಬೇಡಿ. ಏನಪ್ಪ ನನಗೆ ಎಷ್ಟೇ ಆದರೂ ಅವನನ್ನು ಮರೆಯೋಕ್ಕೆ ಆಗ್ತಿಲ್ಲ ಅಂತ. ಫ್ರೆಂಡ್ಸ್ ಏನು ಗೊತ್ತಾ, ಅವರೇ ನಮ್ಮನ್ನ ಬಿಟ್ಟು ಇನ್ನೊಬ್ರ ಜೊತೆ ಚೆನ್ನಾಗಿದ್ದಾರೆ ಅಂದರೆ ನಾವು ಯಾಕೆ ಇರೋಕ್ಕಾಗಲ್ಲ? ಥಿಂಕ್ ಮಾಡಿ, ಇನ್ನೂ ನಮ್ಮನ್ನ ಬಿಟ್ಟು ಅವರೇ ಇನ್ನೊಬ್ರ ಜೊತೆ ಲವ್ ಮಾಡ್ಕೊಂಡು ಮದುವೆ ಆಗಿ ಹೆಂಗೋ ಸಂಸಾರ ಮಾಡ್ಕೊಂಡು ಚೆನ್ನಾಗಿದ್ದಾರೆ ಅಂದರೆ ನಾವು ಯಾಕೆ ಇರೋಕ್ಕಾಗಲ್ಲ ಹೇಳಿ? ಎಸ್, ನಮಗೂ ಒಂದು ಜೀವನ ಇದೆ, ನಮಗೂ ನಮ್ಮನ್ನ ನೆಮ್ಕೊಂಡು ಕೂಡ ನಮ್ಮ ಫ್ಯಾಮಿಲಿ ಎಲ್ಲ ಇದ್ದಾರೆ ಅಂತ ನೀವು ಫುಲ್ ಸ್ಟ್ರಾಂಗ್ ಆಗಿ ಅಂತ ಹೇಳ್ತೀನಿ. ಇವಾಗ ನಾನು ಹೇಳೋವಂಥ ಎಲ್ಲ ಟಿಪ್ಸ್ ನೀವು ಫಾಲೋ ಮಾಡಿ, ದೇವಸ್ಥಾನಕ್ಕೆ ಹೋಗಿ, ಪಾರ್ಕಿಗೆ ಹೋಗಿ, ಟ್ರಿಪ್ಪಿಗೆ ಹೋಗಿ, ಸಾಂಗ್ಸ್ ಕೇಳಿ, ಬಟ್ ಬ್ರೇಕಪ್ ಆರ್ ರೊಮ್ಯಾಂಟಿಕ್ ಸಾಂಗ್ಸ್ ಕೇಳಬೇಡಿ. ಫುಲ್ಲು ಟಪಂಗುಚ್ ಈ ಥರ ಸಾಂಗ್ಸ್ ಕೇಳಿ, ಜಾಸ್ತಿ ಹಬ್ಬಗಳಿಗೆ, ಫಂಕ್ಷನ್ಗಳಿಗೆ, ಜಾತ್ರೆಗಳಿಗೆ ಈ ಥರದಕ್ಕೆಲ್ಲ ಟೈಮ್ ಕೊಡಿ ಅಂತ ಹೇಳ್ತೀನಿ. ಫ್ಯಾಮಿಲಿಗೆ ಟೈಮ್ ಕೊಡಿ ಅಂತ ಹೇಳ್ತೀನಿ. ನೀವು ಫುಲ್ ಬ್ಯುಸಿ ಆಗಿ ಅಂತ ಹೇಳ್ತೀನಿ. ಇದನ್ನೆಲ್ಲ ನೀವು ಫಾಲೋ ಮಾಡೋದ್ರಿಂದ ಜಸ್ಟ್ ಒಂದು 6 ಮಂತ್ ಕಷ್ಟ ಆಗುತ್ತೆ ಅಷ್ಟೇ. ಆಮೇಲೆ ಯಾರಾದರೂ ಬಂದು ಅವ್ರ ಹೆಸರು ಹೇಳಿದ್ರೆ ಅವ್ರಂದರೆ ಯಾರು ಅಂತ ನೀವೇ ಕೇಳ್ತೀರಾ, ನನ್ನ ಚಾನಲ್ ಕೆಳಗೆ ಬಂದು ನೀವೇ ಕಮೆಂಟ್ ಮಾಡ್ತೀರಾ. ಎಸ್, ಇವತ್ತಿನ ನಾನು ಈ ವಿಡಿಯೋ ಶುರು ಮಾಡಿದ್ದು ನನ್ನ ಸಬ್ಸ್ಕ್ರೈಬರ್ಗೋಸ್ಕರ, ಅವ್ರು ಈ ವಿಡಿಯೋ ನೋಡ್ತಾರೆ ಅಂತ ಅನ್ಕೋತೀನಿ. ಅವ್ರು ಅಷ್ಟೇ ಅಲ್ಲ, ಈ ವಿಡಿಯೋಗೆ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ನಾನು ವಿಡಿಯೋನೇ ಮಾಡಿದೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೂ ಇನ್ನೂ ಯಾವ ಥರ ವೀಡಿಯೋಸ್ ಬೇಕಂತ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್, ಟೇಕ್ ಕೇರ್.